ಹಾಯ್ ಫ್ರೆಂಡ್ಸ್, ஆக்சுவலாக லாஸ்ட் வீடியோ வந்து எல்லாருமே பார்த்துருப்பீங்க. செம்மையான வீடியோ. ஏன்னா என்னால் முடிஞ்ச அளவுக்கு அவ்வளோ கலரும் வந்து ஒரே வீடியோவில் நான் காமிச்சிருக்கேன். ஒன்று ரெண்டு கலர் மிஸ் ஆகிருக்கலாம், பட் ஆனால் வந்து என்னால் முடிஞ்ச அளவுக்கு நான் காமிச்சிட்டேன். ஸோ நான் லாஸ்ட் வீடியோவில் கிளைமேக்ஸில் அருணா கிட்ட நான் ஒரு வார்த்தை நான் கேட்டேன்னா, எனக்கு வந்து ஒவ்வொரு கலர்லேயும் பார்த்தீங்கன்னா நிறையா லைனேஜஸ் இருக்குது. இப்போ பார்த்தீங்கன்னா சப்ஜாவில் ஒரு நிறையா லைனேஜஸ் இருக்குது, ரேக்தாரில் இருக்குது, தூமாவில் இருக்குது. ஸோ இந்த வீடியோவில் பார்த்தீங்கன்னா ஒரு சப்ஜாவில் இருக்க என்னென்ன லைனேஜ், அந்த சப்ஜா கலர் வந்து என்னென்ன அச்சீவ்மெண்ட்லாம் பண்ணியிருக்கு, அந்த சப்ஜாவுக்கு என்னென்ன ஒரு ஸ்பெஷல் ஃபீச்சர்ஸ் இருக்குது இல்லைங்களா. ஸோ அந்த விஷயம் தான் நம்ம பார்க்க போகிறோம். ஸோ இன்றைக்கி வந்து சப்ஜா பார்க்கலாங்களா. ஃப்ரெண்ட்ஸ், ஆக்சுவலாக அந்த வீடியோக்குள்ளே போகிறதுக்கு முன்னாடி என்னுடைய அண்ணன், என்னுடைய குருநாதர் அவருக்கு பெரிய நன்றி சொல்லணும்னா, ரொம்ப ரொம்ப நன்றி. ஆக்சுவலாக ஏன் இந்த நன்றினா, லாஸ்ட் வீடியோ பார்த்தீங்கன்னா மோஸ்ட்லி எல்லா கலர் புறாவும் நான் வந்து ஒரே வீடியோவில் காமிச்சிட்டேன். ஸோ இதை வந்து நான் வெளியில் ஷூட் பண்ணியிருக்கணுன்னா எனக்கு குறைஞ்சது ஒரு 5-6 லாஃப்டாச்சும் கண்டிப்பாக தேவைப்பட்டிருக்கும். ஸோ எல்லாமே வந்து ஒரே லாஃப்ட்டில் வந்து நீங்கள் எனக்கு காமிச்சிட்டிங்க. அதே மாதிரி நம்மளுடைய சேனலை சப்ஸ்கிரைபருக்கு எல்லாருக்கும் ரொம்ப நாள் கனவு எனக்கு எல்லா புறாவும் ஒரே வீடியோவில் காட்டணும். அது நீங்கள் சூப்பராக எஜுகேட் பண்ணீங்க. தேங்க்யூ ஸோ மச்ண்ணா. அப்புறம் இன்னொரு ரிக்வெஸ்ட், நான் லாஸ்ட் வீடியோவில் கிளைமேக்ஸில் சொல்லியிருந்தேன் இல்லைங்களா. என்னென்னா பாருங்கள் ஃப்ரெண்ட்ஸ், ஒரு கலர்லேயும் நிறையா லைனேஜ் இருக்குது. ஸோ நம்ம வந்து யார் பேர் வச்சா அதெல்லாம் நம்ம பார்க்க வேணாங்கண்ணா. நம்ம யாரையும் டிஸ்டர்ப் பண்ண வேணாம், எந்த கான்ட்ரவர்சிகளையும் போக வேணாம். யாரோ பேர் வச்சுட்டு போட்டோம். இந்த சப்ஜாவில் இருக்க ஃபியூச்சர்ஸ்ண்ணா, ஏன்னா நீங்கள் இத்தனை வருஷம் அனுபவத்தில் சப்ஜாக்குன்னு ஒரு ஃபீச்சர் இருக்கும் பார்த்தீங்களா. ஸோ சப்ஜா கலர்னால் இதெல்லாம் பண்ணோம். ஸோ இந்த லைனுக்கு இதெல்லாம் சிம்டம்ஸு, அது நீங்கள் எனக்கு ஷேர் பண்ணுங்கண்ணா. ಓಕೆ ಸಿನಿ. ನಮಸ್ಕಾರ ಫ್ರೆಂಡ್ಸ್, ವಣಕಂ ಎಲ್ಲರಿಗೂ. ನಾನು ಇವತ್ತು ಶ್ರೀನಿ ಒಂದು ಈ ಥರ ಸಬ್ಜಾ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿ ಅಂತ ಕೇಳಿದ್ದಾರೆ. ಸಬ್ಜಾಲಿ ಏನು ಸ್ಪೆಷಾಲಿಟಿ ಇರುತ್ತೆ, ಅದರದ್ದು ಫೀಚರ್ಸ್ ಏನು ಮಾರ್ಕಿಂಗ್ಸ್ ಬಂದರೆ ಅದು ಒರಿಜಿನಲ್ ಸಬ್ಜಾ ಅಂತ ಹೇಳ್ತೀವಿ. ಅದು ಒರಿಜಿನಲ್ ಆಗಿರಬೇಕು ಅಂದರೆ ಅದು ಏನೇನು ಇದಿರಬೇಕು ಅನ್ನೋದ್ರ ಬಗ್ಗೆ ನಾನು ಇವತ್ತು ನಿಮಗೆಲ್ಲರಿಗೂ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಅದೇ ಥರ ಕೆಲವೊಂದು ಬರ್ಡ್ಸ್ನ ನಾವು ನಿಮಗಿವತ್ತು ನೋಡಿಸ್ತೀವಿ. ಸಬ್ಜಾಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿರೋ ಬರ್ಡು ಏನು ಪರ್ಫಾರ್ಮೆನ್ಸ್ ಮಾಡಿದೆ ಅನ್ನೋದು ಒಂದು 3-4 ಹಕ್ಕಿಗಳ ಬಗ್ಗೆ ತೋರಿಸ್ಬಿಟ್ಟು ಅದಕ್ಕೆ ಕೆಲವು ಬರ್ಡ್ಸ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸರಿನಾ? ಈಗ ಶ್ರೀನಿ ಅವರು ಸಬ್ಜಾ ಬಗ್ಗೆ ಕೇಳಿದ್ರು. ಸಬ್ಜಾಲಿ ಏನು ಸ್ಪೆಷಾಲಿಟಿ, ಸಬ್ಜಾ ಅಂದರೆ ಏನು, ಇದ್ರ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಸಬ್ಜಾ ಅನ್ನೋದು ಒಂದು ಫೈನೆಸ್ಟ್ ಬ್ಲಡ್ ಲೈನ್, ಫೈನೆಸ್ಟ್ ಕ್ವಾಲಿಟಿ ಆಫ್ ಪಿಜನ್ ಟಂಬ್ಲರ್ಸಲ್ಲಿ. ಇದರ ಸ್ಪೆಷಾಲಿಟಿ, ಒನ್ ಆಫ್ ದಿ ಮೇನ್ ಸ್ಪೆಷಾಲಿಟಿ ಬಂದ್ಬಿಟ್ಟು ಇದ್ರ ಫೆದರ್ ಕಂಡೀಷನ್. ಆಮೇಲೆ ಎರಡನೇದು ಬಂದು ಈ ಬರ್ಡ್ ನೋಡೋದಕ್ಕೆ ಎಷ್ಟು ಯೂಜಾಗಿ ಕಾಣುತ್ತೆ, ಬಟ್ ಈ ಬರ್ಡ್ ನೀವು ಹ್ಯಾಂಡಲ್ ಮಾಡಿದ್ರೆ ತುಂಬ ಲೈಟಾಗಿರುತ್ತೆ. ಇದೇ ಇದರಲ್ಲಿರೋ ಸ್ಪೆಷಾಲಿಟಿ. ಓಕೆ, ಮತ್ತು ಸಬ್ಜಾ ಅನ್ನೋದು ಏನು ಅಂದರೆ, ಸಬ್ಜಾ ಈಸ್ ದಿ ಬರ್ಡ್ ವಿಚ್ ಕ್ಯಾನ್ ಬಿ ಯೂನಿವರ್ಸಲ್ ಇನ್ ಪಿಜನ್ ಟಂಬ್ಲರ್ಸ್. ಇವತ್ತು ಹಿಸ್ಟ್ರಿಯಲ್ಲಿ ನೀವು ಯಾವುದೇ ಟಾಪ್ ಪರ್ಫಾರ್ಮಿಂಗ್ ಡೆಡ್ ಲೈನ್ ತೊಗೊಂಡ್ರೇನೋ ಆ ಬೇಸಲ್ಲಿ ಒಂದು 200 ಸಬ್ಜಾ ಇದ್ದೇ ಇರುತ್ತೆ. ಲೆಟ್ ಇಟ್ ಬಿ ಎನಿ ಕಲರ್, ಎನಿ ಬರ್ಡ್. ಓಕೆ, ಇದು ಒನ್ ಆಫ್ ದಿ ಬಿಗ್ಗೆಸ್ಟ್ ಸೀಕ್ರೆಟ್. ಎರಡನೇದು, ಸಬ್ಜಾ ಬಂದ್ಬಿಟ್ಟು, ಸಬ್ಜಾಗೂ ರೋಷನ್ಗೆ ಸಿಮಿಲರಿಟಿ ಇರ್ಬೋದು, ಬಟ್ ಸಬ್ಜಾ ಏನು ರೋಷನ್ ಏನು ಅಂತ ಡಿಫ್ರೆನ್ಸ್ ಅಂದರೆ, ಸಬ್ಜಾ ಅಂದರೆ ಬರ್ಡ್ ಹ್ಯಾಂಡಲ್ ಮಾಡಿದ್ರೆ ತುಂಬ ಲೈಟಾಗಿರುತ್ತೆ.
ಅದೇ ರೋಷನ್ ಬರ್ಡ್ನ ನೀವು ಹ್ಯಾಂಡಲ್ ಮಾಡಿದ್ರೆ ಹಾರ್ಡ್ ಮಸಲ್ ಇರುತ್ತೆ. ಇದೇ ಮೇಜರ್ ಡಿಫ್ರೆನ್ಸ್ ಕಂಪ್ಯಾರಿಸನ್ ಮಾಡೋದಕ್ಕೆ. ಆಮೇಲೆ ಸಬ್ಜಾಗೆ ಈ ಥರ ಸ್ಕೇಲಿಂಗ್ಸ್ ಇರುತ್ತೆ. ಈ ಸ್ಕೇಲಿಂಗ್ಸ್ ಬಂದು ತುಂಬ ಸುಪೀರಿಯರ್ ಕ್ವಾಲಿಟಿಗೆ ಬರೋದು. ಈ ಬರ್ಡ್ ಇಟ್ಸೆಲ್ಫ್, ಈ ಬರ್ಡ್ ಬಂದು 12 ಅವರ್ 12 ಚಿಲ್ಡ್ರೆ ಆಡಿರೋ ಬರ್ಡ್. ಇದಕ್ಕೆ ವಯಸ್ಸು ಬಂದು 12 ವರ್ಷ. ಇವತ್ತು ನಮ್ಮ ಒನ್ ಆಫ್ ದಿ ಪ್ರೈಡ್, ನಮ್ಮ ಲಾಫ್ಟಿಗೆ ಈ ಬರ್ಡ್ ಬಂದು ಒನ್ ಆಫ್ ದಿ ಪ್ರೈಡ್. ಇದ್ರ ಮೊಮ್ಮಕ್ಕಳವರೆಗೂ ಆಡ್ತಾಯಿದ್ದಾರೆ ಈ ಬ್ಲಡ್ ಲೈನಲ್ಲಿ. ಮತ್ತು ಇನ್ನು ಈ ಬರ್ಡ್ ಒಂದು ಮಾಸ್ಟರ್ ಪೀಸ್. ಟೈಲ್ ಬ್ಯಾಲೆನ್ಸ್ ಆಗಲಿ, ವಿಂಗ್ ಆಗಲಿ, ಹೆಡ್ ಆಗಲಿ, ಈ ಥರ ನಿಮಗೆ ಗಿರೆಬಾಸ್ ಸಿಗೋದೇ ಕಷ್ಟ. ಈ ಥರ ಒಂದು ಬರ್ಡ್ನ ನೀವು ನೋಡೋದೇ ಕಷ್ಟ. ಇದಕ್ಕೆ ಬಂದು ಮೀನ್ ಮೇಲೆ ಸ್ಕೇಲಿಂಗ್ಸ್ ಇರುತ್ತಲ್ಲ, ಈ ಸ್ಕೇಲಿಂಗ್ಸ್ ಇದೆಯಲ್ಲ, ಇದು ಬಂದು ಒನ್ ಆಫ್ ದ ಇಂಪಾರ್ಟೆಂಟ್ ಫ್ಯಾಕ್ಟರ್. ಇದು ಬಂದು ತುಂಬ ಹಳೆ ಬರ್ಡ್ಸ್ಗಳಿಗೆ ಪ್ಲಸ್ ಜಾಸ್ತಿ ಪೂಟ್ ಆಗದಿರೋ ಬರ್ಡ್ಗಳಿಗೆ ಈ ಥರ ಸ್ಕೇಲಿಂಗ್ಸ್ಗಳು ನೋಡ್ಸ್ಕೊತೇವೆ, ಸರಿನ್ರಾ. ಆಮೇಲೆ ನೀವು ಈ ಹೆಡ್ ನೋಡುವಾಗಲೇ ನಿಮ್ಗೆ ಗೊತ್ತಾಗುತ್ತೆ, ಈ ಹೆಡ್ಡು, ಈ ಮಸ್ಕ, ಈ ಥರ ಎಲ್ಲ ಬಂದು ನಿಮಗೆ ಗಿರೆಬಾಸಲ್ಲಿ ತುಂಬ ರೇರ್ ಕಾಣಿಸ್ಕೊಳೋದು ನಿಮಗೆ. ಓಕೆ. ಆಮೇಲೆ ಈ ಟೈಲ್ ನೋಡಿ ಯಾವ ಥರ ಸಿಂಗಲ್ ಟೈಲು ಎಷ್ಟು ನೀಟಾಗಿ ಟೈಲ್ನ ಇಟ್ಕೊಂಡಿದೆ. ಆಮೇಲೆ ವಿಂಗ್ ನೋಡಿ, ಇದೆಲ್ಲ ತುಂಬ ಒಳ್ಳೆ ಲಕ್ಷಣ. ಈ ಅಕ್ಕಿ ಪರ್ಫಾಮೆನ್ಸ್ ಮಾಡ್ತಾಯಿದೆ. ಈ ಪರ್ಫಾಮೆನ್ಸ್ ಇದ್ರ ಮಗ 11 ಅವರ್ ಆಡಿದೆ, ಇದೇ 12 ಚಿಲ್ಡ್ರೆ ಆಡಿದೆ, ಇದ್ರ ಮೊಮ್ಮಕ್ಕಳುಗಳು ಆಡ್ತಾಯಿದ್ದಾರೆ ಈಗ. ಇದನ್ನು ನಾವು ಒಂದು ಪ್ರೈಡಾಗಿ ಇಟ್ಕೊಂಡಿದ್ದೀವಿ. ಇದರಲ್ಲಿ ತುಂಬ ಸ್ಪೆಷಾಲಿಟಿನೇ ಅದೇ, ಏನಂದರೆ ತುಂಬ ಒಂದು ಟಂಬ್ಲರ್ ಪಿಜನ್ಸ್ ಅಂತ ತೊಗೊಂಡ್ರೆ ಎಲ್ಲ ಕಲರ್ಸ್ಗೆ ಇದೇ ಒಂದು ಮೇಯ್ನ್ ಮೂಲ. ಈ ಕಲರೇ ಒಂದು ಮೇಯ್ನ್ ಮೂಲ. ಈ ಕಲರಿಂದನೇ ಎಲ್ಲ ಪ್ರೊಡ್ಯೂಸ್ ಮಾಡಿರೋದು. ಈ ಕಲರೇ ರಾಕ್ ಪಿಜನ್ ಅಂತ ಹೇಳ್ತಾರೆ ಆ್ಯಕ್ಚುಲಾಗಿ. ಒಂದು ಡಿಸೆಂಡೆಂಟ್ ಆಫ್ ಪಿಜನ್ಸ್ ಅಂತ ಎಕ್ಸ್ಪ್ಲೈನ್ ಮಾಡಿರೋ ಇದರಲ್ಲಿ ನಿಮಗೆ ಬಂದು ಕ್ಲಿಯರಾಗಿ ಏನು ಹೌ ದ ಪಿಜನ್ ವಾಸ್ ಮೇಡ್ ಅಂತ ಹೇಳ್ಬಿಟ್ಟು ರಾಕ್ ಪಿಜನಲ್ಲಿ ಒಂದು ಹಾಕ್ತಾರೆ. ರಾಕ್ ಪಿಜನ್ ಅಂದರೆ ಏನು, ಜಂಗ್ಲಿ. ಇವತ್ತು ನಾವೇನು ಜಂಗ್ಲಿ ಹೇಳ್ತೀವಿ, ಆ ಜಂಗ್ಲಿಯಿಂದ ಯಾವ್ಯಾವ ಥರ ಟ್ರಿಪ್ಲೆಟ್ಸ್, ಟಂಬ್ಲರ್ಸ್, ರೋಲರ್ಸ್, ಇದು ಹೋಮರ್ಸ್, ಈ ಬರ್ಡ್ಸ್ಗಳು, ಫ್ಯಾನ್ಸಿ ಪಿಜನ್ಸ್, ಸ್ಯಾಟಿನೇಟ್ಸ್, ಕಿಂಗ್, ಇದೆಲ್ಲ ಇನ್ಬ್ರೀಡ್ ಮಾಡಿ ಅದನ್ನು ಬಂದು ಇದು ಲೈನೇಜ್ಗಳು ತೊಗೊಂಡಿರೋದು. ಬಟ್ ಎಲ್ಲದಕ್ಕೂ ಮೂಲ ಬಂದು ಏನಂದರೆ ರಾಕ್ ಪಿಜನ್ ಈಸ್ ಎ ಬ್ಲೂ ಬರ್ಡ್. ಈ ಬ್ಲೂ ಬರ್ಡೇ ಬೇಸ್ ಫಾರ್ ಎವ್ರಿ ಬರ್ಡ್. ಈ ಒಂದು ಬರ್ಡು ಯಾರು ಒಂದು ಲಾಫ್ಟಲ್ಲಿ ಒಂದು ಒನ್ ಆಫ್ ದಿ ಬೆಸ್ಟ್ ಸಬ್ಜಾ ಇಟ್ಟಿರ್ತಾರೆ, ಅವ್ರ ಲಾಫ್ಟ್ ಬಂದು ಒನ್ ಆಫ್ ದ ವಿನ್ನಿಂಗ್ ಲಾಫ್ಟ್ ಇರುತ್ತೆ. ದಿಸ್ ಈಸ್ ದ ಮೇಜರ್ ಸೀಕ್ರೆಟ್ ಆಫ್ ಪಿಜನ್. ಇದು ನಾನು ಐ ಆಮ್ ಡಿಸ್ಕಸಿಂಗ್ ಆ್ಯಂಡ್ ಐ ಆಮ್ ಟೆಲಿಂಗ್ ತುಂಬ ಆನೆಸ್ಟಾಗಿ. ಇದೆಲ್ಲ ಒಂದು ನನ್ನ 30 years ಆಫ್ R&D. ಇದ್ರ ಬಗ್ಗೆ ನಾನು ತುಂಬ ಶ್ರಮ ಪಟ್ಟಿದ್ದೀನಿ. ಇದ್ರ ಬಗ್ಗೆ ಸಿಕ್ಕಾಪಟ್ಟೆ ಹಾರ್ಡ್ ವರ್ಕ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಪಿಜನ್ಸ್ ಬಗ್ಗೆ, ಇರಾನಿಯನ್ ಪಿಜನ್ಸು, ಟರ್ಕಿಶ್ ಟಂಬ್ಲರ್ಸು, ಇವರು ಟೆಡಿ ಪಿಜನ್ಸು, ಪಾಕಿಸ್ತಾನಿ ಪಿಜನ್ಸು, ನಮ್ಮ ಇಂಡಿಯನ್ ಪಿಜನ್ಸು, ಹಾರಿಜಿನ್ ಬಗ್ಗೆ ಎಲ್ಲ ಓದ್ಕೊಂಡು ಸುಮಾರು ವಿಷಯಗಳು ನೋಡಿಕೊಂಡು ಅವ್ರ ಲೈನೇಜಸ್ ಬಗ್ಗೆ ಎಲ್ಲ ತಿಳ್ಕೊಂಡು ತುಂಬ ವಿಷಯನ ಇದು ಮಾಡಿ ಆ್ಯಂಡ್ ಫೈನಲಿ ವಿ ಕೇಮ್ ಟು ಕನ್ಕ್ಲೂಷನ್ ದೇ ಆರ್ ದಿ ಬೇಸ್ ಬರ್ಡ್ಸ್. ಈ ಬರ್ಡ್ ಒಂದು ಒನ್ ಆಫ್ ದಿ ಸುಪೀರಿಯರ್ ಬ್ಲಡ್ ಲೈನ್ ನೀವು ಮೇಂಟೈನ್ ಮಾಡಿಬಿಟ್ರೆ ಲಾಫ್ಟಲ್ಲಿ, ಯು ಕ್ಯಾನ್ ಬಿ ಎ ವಿನ್ನರ್. ದಟ್ಸ್ ಇಟ್. ಇದು ಫಾದರು ಸನ್. ಫಾದರ್ 12+ hours ಆಡಿದೆ, ಇದು 11 ಚಿಲ್ಡ್ರೆ ಆಡಿದೆ. ಓಕೆ, ಇದು ನಾವು ಸ್ಟಾಕ್ ಬರ್ಡ್ ಮಾಡಿಬಿಟ್ವಿ. ಓಕೆ, ಪೆಡಿಗ್ರಿ ಪರ್ಫಾರ್ಮೆನ್ಸ್ ಈ ಲೈನೇಜಲ್ಲಿ ಬರ್ಡ್ಸಲ್ಲಿ. ಓಕೆ, ನಾನು ನೆಕ್ಸ್ಟು ನಿಮಗೆ ಬಂದು ಮಾರ್ಕಿಂಗ್ಸ್ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಓಕೆ, ಈ ಮಾರ್ಕಿಂಗ್ಸ್ ಬಂದರೆ ಏನು ಸ್ಪೆಷಾಲಿಟಿ ಸಬ್ಜಾ ಈಸ್ ಒನ್ ಆಫ್ ದಿ ಪ್ಯೂರೆಸ್ಟ್ ಬರ್ಡ್. ಇವತ್ತು ಯೂನಿವರ್ಸಿಟಿ ಬ್ಲೂಸ್ ಲಾಫ್ಟ್ ಅಂತ ಇಡೋದಕ್ಕೆ ಕಾರಣನೇ ಮೇಯ್ನ್ ರೀಸನ್ ಬಂದ್ಬಿಟ್ಟು ಬ್ಲೂ ಬರ್ಡ್ ಬೇಸ್ ಇಟ್ಟಿರೋದಕ್ಕೋಸ್ಕರನೇ ನಾವು ಈ ಲಾಫ್ಟ್ನ ಬಂದು ಯೂನಿವರ್ಸಿಟಿ ಬ್ಲೂಸ್ ಲಾಫ್ಟ್ ಅಂತಲೇ ಇಟ್ಟಿರೋದು. ಓಕೆ, ಬಿಕಾಸ್ ವಿ ಆರ್ ವೆರಿ ಪ್ಯಾಷನೇಟ್ ಅಬೌಟ್ ಬ್ಲೂ ಬರ್ಡ್ಸ್. ನಮ್ಮ ಬ್ಲೂ ಬರ್ಡ್ಸೇ ನಮ್ಮ ತಮ್ಮಗೆ PP ಸತೀಶ್ ಕುಮಾರ್ಗಾಗಲಿ ನಮಗಾಗಲಿ ಬ್ಲೂ ಬರ್ಡ್ಸ್ ಬಗ್ಗೆ ತುಂಬ ಇಂಟ್ರೆಸ್ಟ್, ವೆರಿ ಮಚ್ ಇಂಟ್ರೆಸ್ಟ್. ಬ್ಲೂ ಬರ್ಡ್ಸ್ ಆರ್ ದಿ main origin of pigeons and they are the base for all the birds.
ಬರ್ಡ್ ಒಂದು ಈ ಗಂಡು ಇನ್ನೊಂದು ಮಗ. ಓಕೆ, ಈ ಮಗ ನಾನು ಬಿಡಲಿಲ್ಲ, ಇದು ಬಂದು ಇನ್ನೊಂದು ಫೀಮೇಲಿಗೆ ಹುಟ್ಟಿರೋದು. ಓಕೆ, ಇದು ಒನ್ ಆಫ್ ದಿ ಫೈನೆಸ್ಟ್ ಕ್ವಾಲಿಟಿ ಆಫ್ ಬರ್ಡು. ಇದ್ರ ಮೊಮ್ಮಗ ಇವಾಗ ಇದ್ರ ಮಗ ಈಗ ನಾವು ಆಡಿಸ್ತಾ ಇದ್ದೀವಿ. ಒಳ್ಳೆ ಟೈಮ್ ಮಾಡಿದೆ, ಏಟ್ ತೆಗ್ಸಿ ಒಂದು 8 ಅವರ್ ಮಾಡಿದೆ ಅಕ್ಕಿ ಈ ವರ್ಷ. ಬಟ್ ಇದನ್ನು ಈ ವರ್ಷ ಬಿಡೋಕ್ಕಾಗಲಿಲ್ಲ. ಇದು ಬಂದು 3 ಕಟ್ ಬರುತ್ತೆ. ಒನ್ ಆಫ್ ದ ಇಂಪಾರ್ಟೆಂಟ್ ಮಾರ್ಕಿಂಗು. ಈ ಕೆಲವಲ್ಲಿ 2 ಕಟ್ ಕಾಣಿಸುತ್ತೆ, ವಯಸ್ಸು ಆಗ್ತಾ ಕೆಲವು ಫುಲ್ ಬರುತ್ತೆ, ಮೋಲ್ಟಿಂಗಲ್ಲಿ ಕಾಣಿಸ್ಕೊಳುತ್ತೆ. ಆಮೇಲೆ ಈ ದಬ್ಬೆ ಬಂದು ತುಂಬ ಇಂಪಾರ್ಟೆಂಟ್. ಒಂದು 200 ಸಬ್ಜಾನ ಮಾರ್ಕಿಂಗ್ಗೆ ಈ ದಬ್ಬೆ ಬಂದು ತುಂಬ ಇಂಪಾರ್ಟೆಂಟ್ ಒಂದು. ಓಕೆ, ಮಾರ್ಕಿಂಗ್. ಆಮೇಲೆ ಐ ನೀವು ನೋಡಿದ್ರೆ ಐ ಎಷ್ಟು ಶುದ್ಧವಾಗಿ ಫುಲ್ ಆ್ಯಂಡ್ ಫುಲ್ ಪರ್ಫಾರ್ಮಿಂಗ್ ಬರ್ಡ್ ಇದು. ಒಳ್ಳೆ ಬಿಟ್ಟಿದ್ರೆ ಇದು ಖಂಡಿತವಾಗ್ಲೂ ತುಂಬ 10+ ಡಿಜಿಟೇ ಆಡಿರೋದು. ನಾವು ಬಿಟ್ಟಿಲ್ಲ, ಇದನ್ನು ದೊಡ್ಡದು ಮಾಡಿದ್ದೀವಿ. ಆಮೇಲೆ ಇದರಲ್ಲಿ ಸ್ಪೆಷಾಲಿಟಿ, ಆಮೇಲೆ ಈ ಥರ ರೈಸ್ ಬರುತ್ತೆ ಕಾಲಲ್ಲಿ. ಓಕೆ, ಆಮೇಲೆ ಇಲ್ಲಿ ರಿಂಗ್ ಬರುತ್ತೆ, ವೈಟ್ ರಿಂಗ್. ಅದು ಬೇರೆ ಅಕ್ಕಿಲಿ ತೋರಿಸ್ತೀನಿ. ಇದರಲ್ಲಿ ಇರುಕುನಾ ಲೈಟಾಗಿ ತೋರಿಸ್ತಾ ಇದೆ. ಓಕೆ, ಇದು ಬಂದು ಒನ್ ಆಫ್ ದ ಇಂಪಾರ್ಟೆಂಟ್ ಮಾರ್ಕಿಂಗ್ಸ್ ಫಾರ್ ಎಡೆನೂರ್ ಸಬ್ಜಾ. ಓಕೆ, ಮೇಲ್ ಇದು ಚಿಕ್ಕ ವಯಸ್ಸೇ ಗಂಡು, ಒಂದು 2-2.5 ವರ್ಷ ಗಂಡು ಇದು. ತೋರಿಸ್ತಾ ಇರೋದು ಎಲ್ಲ ಬರ್ಡ್ಸು ಮೇಲ್ ಬರ್ಡ್ಸ್. ಇನ್ನೊಂದು ಸಬ್ಜಾ. ಈ ಅಕ್ಕಿಗೂ ಒಂದು ಹೆಣ್ಣಿಗೆ ಒಂದು 11 ಓವರ್ ಪಟ ಆಡಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಈ ಗಂಡಲ್ಲೂ. ಇದು ಒಂದು ಒನ್ ಆಫ್ ದಿ ವೆರಿ ಗುಡ್ ಎಡೆನೂರ್ ಸಬ್ಜಾ ಲೈನ್ ಇದು. ಇದನ್ನು ಈ ಅಕ್ಕಿನ ನಿಮಗೆ ನೋಡಿಸ್ತೀನಿ ಕಣ್ಣೆಲ್ಲ. ಇದು ಸ್ವಲ್ಪ ಕೂತ್ಕೊಳೋದಿಲ್ಲ, ಅದಕ್ಕೆ ರೆಕ್ಕೆ ಹೊಡೆದಿದ್ದೀವಿ. ಈ ಒಂದು ಕಡೆ ನಿಂತ್ಕೊಳೋದಿಲ್ಲ ಅಕ್ಕಿ, ತುಂಬ ಗಾಬರಿ ಜಾಸ್ತಿ. ಆಚೆ ಬಿಟ್ಟರೆ ಟಕ್ಕಂತ ಎದೊಳ್ತಾನೆ ಇರುತ್ತೆ, ಹಂಗಾಗಿ ಇದಕ್ಕೆ ರೆಕ್ಕೆ ಹೊಡೆದಿದ್ದೀವಿ. ಸಾಧಾರಣವಾಗಿ ರೆಕ್ಕೆ ಹೊಡೆಯಲ್ಲ ಅಕ್ಕಿಗಳಿಗೆ, ಬಟ್ ಈ ಬರ್ಡಿಗೆ ಪರ್ಟಿಕ್ಯುಲರ್ಲಿ ರೆಕ್ಕೆ ಹೊಡೆದಿದ್ದೀವಿ. ಈ ಅಕ್ಕಿ ಸಾಧಾರಣವಾಗಿ ಕೈಯಲ್ಲಿ ನಿಂತ್ಕೊಳಲ್ಲ, ಬಟ್ ತುಂಬ ಒಂಥರ ಗಾಬರಿನೇ. ಈ ಅಕ್ಕಿ ಸುಮಾರು ಇವಾಗ 3-4 ವರ್ಷದಿಂದ ಈ ದಾವಡಿಯಲ್ಲಿದೆ, ಮರಿಯೆಲ್ಲ ಮರಿ ಮಾಡಿದ್ದೀವಿ. ಬಟ್ ಅಂದ್ರೇನು ತುಂಬ ಒಂಥರ ಹೆವಿ ಗಾಬರಿ. ಈ ಅಕ್ಕಿ ನೋಡಿ, ನಿಮಗೆ ಕ್ಲೀನಾಗಿ ಕಾಣುತ್ತೆ ನೋಡಿ. 3 ಕಟ್ಟು ಸಬ್ಜಾ ಎಷ್ಟು ನೀಟಾಗಿದೆ ನೋಡಿ. ಆಮೇಲೆ ವಿಂಗ್ ನೋಡಿ, ಆಮೇಲೆ ಒಳ್ಳೆ ಬಾರೆಲ್ಲ ತುಂಬ ಚೆನ್ನಾಗಿರುತ್ತೆ, ಟೈಲ್ ಬಾರೆಲ್ಲ. ತುಂಬ ಬ್ಯಾಲೆನ್ಸ್ಡ್ ಬರ್ಡು ಇದು. ಐ ನೀವು ನೋಡಿ, ತುಂಬ ಒನ್ ಆಫ್ ದ ಟಾಪ್ ಕ್ವಾಲಿಟಿ ಐ ಇದು.
ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಇದರಲ್ಲಿ. ಇದರಲ್ಲೆಲ್ಲ ಪರ್ಫಾರ್ಮೆನ್ಸೇ ಇವತ್ತರೆಗೂ ಇದಾಗಿಲ್ಲ. ವೆರಿ ಗುಡ್ ಪರ್ಫಾರ್ಮಿಂಗ್ ಸಬ್ಜಾ ಲೈನ್. ಇದು ಒಂದು ಸಬ್ಜಾ ಲೈನ್ ನಮ್ಮದು ಸ್ಪೆಷಲ್, ತುಂಬ ಒಳ್ಳೆ ಔಟ್ಪುಟ್ ಬಂದಿರೋ ಬರ್ಡ್ಸು. ಈ 2 ಬರ್ಡು ಪ್ಯೂರ್ ಎಡೆನೋಟ್ ಸಬ್ಜಾಗಳಲ್ಲಿ ಬಂದಿರೋದು. ಇವಕ್ಕೀಗ ವಯಸ್ಸು ಬಂದು ಹೆಚ್ಚು ಕಮ್ಮಿ 10 ವರ್ಷ. ಇದರಲ್ಲೆಲ್ಲ ನಮ್ಮ ಹತ್ರ ತುಂಬ ಟಾಪ್ ಪರ್ಫಾರ್ಮಿಂಗು. ಇದರಲ್ಲಿ ನಾನು ಮುಖ್ಯವಾಗಿ ಒಂದು ವಿಷಯ ಹೇಳಬೇಕು. ಸಬ್ಜಾಲು ಒಂದು ಸೀಕ್ರೆಟ್, ಒನ್ ಆಫ್ ದ ಸೀಕ್ರೆಟ್ ಏನಂದರೆ, ಇವರಿಬ್ಬರು ಈ ಅಕ್ಕಿ ಬಂದು ನೋಡಿ, ಇದು ರೆಕ್ಕೆ ಹೊಡೆದಿದ್ದೀವಿ. ಇದು ಅಷ್ಟೇ ಪಕ್ಕ 3 ಕಟ್ಟಿರುತ್ತೆ, ನಿಮಗೆ ದಬ್ಬೆ ಇರುತ್ತೆ. ಆಮೇಲೆ ವೈಟ್ ಬಾರೆಲ್ಲ ತುಂಬ ಫಿರ್ಮ್ ಆಗಿರುತ್ತೆ, ಕ್ಲೀನಾಗಿ ತುಂಬ ನೀಟಾಗಿರುತ್ತೆ. ಇದರಲ್ಲೆಲ್ಲ ಎಲ್ಲ ಹೆಚ್ಚು ಕಮ್ಮಿ ಒಂದು 3 ಬಾರಲ್ಲಿ ಲೈಟಾಗಿ ವೈಟ್ ನಿಮಗೆ ಕಾಣಿಸುತ್ತೆ. ಓಕೆ. ಆಮೇಲೆ ಈ ಬರ್ಡಲ್ಲೂ ನಾವು ತುಂಬ ಎಕ್ಸ್ಟ್ರಾರ್ಡಿನರಿ ಪರ್ಫಾರ್ಮೆನ್ಸ್ ನೋಡಿದ್ದೀವಿ. ನಿಮಗೆ ನೋಡಿ, ಇದು ಬಿಳಿ ಬಳೆ ಇರುತ್ತೆ ಇಲ್ಲಿ. ಕೆಲವೊಂದು ಅಕ್ಕಿಗಳು ಬಳೆ ಬರುತ್ತೆ, ಕೆಲವೊಂದಕ್ಕೆ ಇನ್ನರ್ ರೈಸ್ ಬರುತ್ತೆ. ಆ ರೈಸ್ ಈ ಅಕ್ಕಿಯಲ್ಲಿಲ್ಲ. ಏನು ಒಂದು ಸ್ಪೆಷಾಲಿಟಿ ಏನಂದರೆ, ಒರಿಜಿನಲ್ ಎಡೆನೋಟ್ ಸಬ್ಜಾಲಿ ಒಂದು 3 ಕಲರ್ ಬಿಚ್ಕೊಳುತ್ತೆ. ತುಂಬ ಪ್ಯೂರೆಸ್ಟ್ ಫಾರ್ಮಲ್ಲಿ ಸಬ್ಜಾ ಇದ್ದಾಗ ಅಕ್ಕಿ ಬಂದು ಒಂದು ಸುರ್ಮಿ ಬಿಚ್ಕೊಳುತ್ತೆ. 4 ಬರ್ಡ್ಗೆ 5 ಬರ್ಡ್ಗೆ 1 ಬರ್ಡ್ ಬಂದು ಸುರ್ಮಿ ಬಿಚ್ಕೊಳುತ್ತೆ. ಈ ಅಕ್ಕಿನೇ ಒಂದು 10 ಅವರ್ ಆಡಿರೋ ಅಕ್ಕಿ. ಓಕೆ. ಇವೆಲ್ಲ ಕೈಯಲ್ಲಿ ನಿಲ್ಲಲ್ಲ, ಇವೆಲ್ಲ ಮನೆ ಪಟಾಗಳು. ತುಂಬ ಗಾಬರಿ. ಇವನು ಸಬ್ಜಾ ತಮ್ಮ ಸುರ್ಮಿ. ಇದ್ರ ಮಗನೇ ನಮ್ಮ ಹತ್ರ ಈಗ 10-11 ಅವರಲ್ಲಿ ಆಡಿದೆ. 2 ಗಂಡಿಗೂ ಅಕ್ಕಿ ಆಡ್ತಾ ಇದ್ದೇವೆ. ಆಮೇಲೆ ತುಂಬ ಒರಿಜಿನಲ್ ಎಡೆನೂರುಗಳು ಇದ್ದರೆ ಅಕ್ಕಿಗಳಲ್ಲಿ ಸುರ್ಮಿ ಬಿಚ್ಕೊಳುತ್ತೆ. ಆಮೇಲೆ ಕೆಲವೊಮ್ಮೆ ನಿಮಗೆ ಕಾಸ್ನಿ ಅಕ್ಕಿಗಳು ಬಿಚ್ಕೊಳುತ್ತೆ. ಇದೇ ಒನ್ ಆಫ್ ದಿ ಮೇಯ್ನ್ ಇಂಪಾರ್ಟೆಂಟ್. ಯಾವ ಅಕ್ಕಿಯಲ್ಲಿ ಫೂಟ್ ಆಗದೆ ತುಂಬ ಒರಿಜಿನಾಲಿಟಿ ಇರುತ್ತೆ, ಆ ಬರ್ಡಲ್ಲಿ ಬಂದು ನಿಮಗೆ ಪಕ್ಕಾ ಸುರ್ಮಿ ಬಂದೇ ಬರುತ್ತೆ. ಅದು ಬಂದು ಒನ್ ಆಫ್ ದ ಪ್ಯೂರೆಸ್ಟ್ ಫಾರ್ಮ್ ಆಫ್ ಸಬ್ಜಾ. ಇದರಲ್ಲಿ ನೀವು ಈ ಗಂಡಲ್ಲಿ ಎಂಥ ಸಬ್ಜಾಗಳು ನಾವು ತೆಗೆದಿದ್ದೀವಿ ಗೊತ್ತಾ. ಬಟ್ ನೋಡೋದಕ್ಕೆ ಮೇಲೆ ಸುರ್ಮಿ ಅದು. ಬಟ್ ತಂದೆ ತಾಯಿ ಬಂದು ಎಡೆನೂರುಗಳಲ್ಲಿರೋದ್ರಿಂದ ಈ ಸುರ್ಮಿ ಬಂದಿದೆ. ಬಟ್ ಮಕ್ಕಳೆಲ್ಲ ನಿಮಗೆ ಒಳ್ಳೊಳ್ಳೆ ಎಡೆನೂರು ಸಬ್ಜಾಗಳು ಹುಡ್ತವೆ. ಇವೆಲ್ಲ ಒನ್ ಆಫ್ ದಿ ಮೋಸ್ಟ್ ಪ್ರಿಸ್ಟಿಜಿಯಸ್ ಆ್ಯಂಡ್ ಮೋಸ್ಟ್ ತುಂಬ ನಮಗೆ ಹೆಸರು ತಂದುಕೊಟ್ಟಿರೋಂಥ ಸಬ್ಜಾಗಳು ಇವು ಎಲ್ಲ. ಬಾಜಿ, ಚೋರಿ ಎಲ್ಲನೂ ಎಕ್ಸ್ಟ್ರಾರ್ಡಿನರಿ ಬರ್ಡ್ಸ್ ಇವೆಲ್ಲ. ಈ ಬರ್ಡ್ದು ಐ ನೋಡಿ, ಇದು ಒನ್ ಆಫ್ ದಿ ಕ್ಲಾಸಿಕ್ ಐಸ್, ಮಾಸ್ಟರ್ ಪೀಸ್ ಐ ಸೈನ್. ಇದೆಲ್ಲ ತುಂಬ ರೇರ್ ಕಲೆಕ್ಷನ್ಸ್. ಒಂದು ಸಬ್ಜಾದ ತಮ್ಮ ಇವನು ಬಂದು ಸುರ್ಮಿ. ಇವನು ಬಂದು ಎಡೆನೂರಲ್ಲೇ ಬಂದಿದ್ದು. ನೋಡಿ, ಇವನ್ ಕಣ್ಣು ನೋಡಿ ಎಷ್ಟು ಸುಪೀರಿಯರ್ ಆಗಿದೆ ಅಂತ. ಒಂದು ಎಡೆನೂರು ಸಬ್ಜಾ. ಇದು ಒಂದು ಒನ್ ಆಫ್ ದಿ ವೆರಿ ಗುಡ್ ಫ್ಯಾಮಿಲಿ ಅಲ್ಲಿ ಪ್ರೊಡ್ಯೂಸ್ ಆಗಿರೋದು. ನಾನು ಈಗ ತೋರಿಸಿರೋದೆಲ್ಲ ನಿಮಗೆ ಟೋಟ್ಲಿ ಡಿಫ್ರೆಂಟ್ ಫ್ಯಾಮ್ಲೀಸ್. ಬಟ್ ಎಲ್ಲ ಇಂಡಿವಿಜುವಲ್ ಫ್ಯಾಮ್ಲಿಯಲ್ಲೂ ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇದನ್ನು ನೋಡಿ, ಕಣ್ಣು ನೋಡಿ, ನೀವು ಕಣ್ಣು ನೋಡಿ ಹೆಂಗಿದೆ ಅಂಥೇಳಿ. ಈ ಅಕ್ಕಿಗೆ ಏನಿಲ್ಲ ಅಂದ್ರೂ ಒಂದು ಬೇರೆ 3 ವರ್ಷನೂ ಇಲ್ಲ ಏಜ್ ಇದಕ್ಕೆ. ಓಕೆ. ನೋಡಿ ಯಾವ ಥರ ಇದೆ, ಗ್ರಾನ್ಯುಲೇಷನ್ಸ್ ಯಾವ ಥರ ಇದೆ, ಪೆಪ್ರಿಂಗ್ ಹೆಂಗಿದೆ, ಸೈನ್ ಹೆಂಗಿದೆ, ಎಲ್ಲ ಮಾಸ್ಟರ್ ಕ್ಲಾಸ್ ಬರ್ಡ್ಸ್. ಎಲ್ಲ ಪುಟ್ಗೆ ಅಕ್ಕಿ ಆಡ್ತವೆ ಇವೆಲ್ಲ. ನೋಡಿ ವಿಂಗ್ ನೋಡಿ, ದಬ್ಬೆ ನೋಡಿ. ನೋಡಿ ಬಾರ್ ಬಗ್ಗೆ ಕೇಳ್ತಾ ಇರೋದ್ರಿಂದ ಹೇಳ್ತೀನಿ. ಎಡೆನೋಟ್ ಸಬ್ಜಾಗೆ ತುಂಬ ಫಿರ್ಮಾದ ಒಂದು ವೈಟ್ ಬಾರ್ ಬರುತ್ತೆ ನೋಡಿ. ಈಗ ಕೆಲವೊಂದು ಬರ್ಡಲ್ಲಿ ಎಡೆನೋಟ್ ಸಬ್ಜಾಗಳಲ್ಲಿ ತುಂಬ ಒರಿಜಿನಾಲಿಟಿ ಇರೋದಲ್ಲಿ ಈ ಥರ ಬಾರಲ್ಲೂ ನಿಮಗೆ ಟೈಲ್ ಬಾರಲ್ಲಿ ಒಂದು ಮಲ್ಟಿಪಲ್ ಟೈಲಲ್ಲಿ ಲೈಟಾಗಿ ವೈಟ್ ನಿಮಗೆ ಕಾಣಿಸ್ಕೊಳುತ್ತೆ. ಇದರಲ್ಲಿ ನಿಮಗೆ ಕಾಣುತ್ತೆ ನೋಡಿ. ಆ ಥರ ಒಂದು 3 ಟೈಲಲ್ಲಿ ಕಾಣುತ್ತೆ, ಕೆಲವಲ್ಲಿ ಎರಡು ಟೈಲಲ್ಲಿ ಕಾಣುತ್ತೆ. ಅದು ಒನ್ ಆಫ್ ದಿ ವೆರಿ ಇಂಪಾರ್ಟೆಂಟ್ ಸಿಗ್ನಿಫಿಕೆನ್ಸ್. ಒಂದು ಒರಿಜಿನಲ್ ಎಡೆನೂರು ಸಬ್ಜಾಲಿ ಅಕ್ಕಿ ಆಗಿದೆ ಅನ್ನೋದಕ್ಕೆ ಒನ್ ಆಫ್ ದ ಇಂಪಾರ್ಟೆಂಟ್ ಮಾರ್ಕಿಂಗ್ ಇದು. ಸಬ್ಜಾ ಗಂಡು ಇದು ಒನ್ ಆಫ್ ದಿ
ವೆರಿ ಗುಡ್ ಪರ್ಫಾರ್ಮಿಂಗ್ ಬರ್ಡಲ್ಲಿ ಲೈನೇಜಲ್ಲಿ ಬರ್ಡ್ ಇದು. ಇದಕ್ಕೂ ಸುಮಾರು ಒಂದು 7-8 ವರ್ಷ ಆಗಿದೆ ಏಜು. ಇದರಲ್ಲೂ ಒಳ್ಳೆ ಟಾಪ್ ಪರ್ಫಾರ್ಮೆನ್ಸಸ್ಗಳು ಆಗಿದ್ದಾವೆ. ಸ್ಕೇಲ್ಸ್ ಎಲ್ಲ ಇದಕ್ಕೆ ಸೂಪರ್ ಆಗಿದೆ. ಹೌದು, ಈ ಸ್ಕೇಲ್ಸ್ ನೋಡಿ, ಇದರಲ್ಲಿ ಸ್ಕೇಲ್ಸ್ ತುಂಬ ಪ್ರಾಮಿನೆಂಟ್ ಆಗಿ ತುಂಬ ಡಾರ್ಕ್ ಆಗಿ ನಿಮ್ಗೆ ಬ್ರೈಟಾಗಿ ಕಾಣುತ್ತೆ ಕ್ಲಿಯರಾಗಿ. ಬನ್ನಿ ನಿಮಗೆ ಬೆಳಕಲ್ಲಿ ಇನ್ನೂ ಕ್ಲೀನಾಗಿ ವಿಂಗೆಲ್ಲ ನೋಡಿಸ್ತೀನಿ. ಇದರಲ್ಲಿ ಸ್ಕೇಲಿಂಗ್ಸ್ ನಿಮಗೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಈ ಸ್ಕೇಲಿಂಗ್ಸ್ ಬಂದು ತುಂಬ ಇಂಪಾರ್ಟೆಂಟ್. ಒಂದು ತುಂಬ ಹಳೆ ಬರ್ಡ್ಸ್ಗಳಿಗೆ ಇದು ಹೇಳೋದು. ತುಂಬ ಜನ ಸೀನಿಯರ್ಸು ಇದ್ರ ಬಗ್ಗೆ ಎಲ್ಲ ಮಾತಾಡಿರ್ತಾರೆ, ಹೇಳಿರ್ತಾರೆ. ಸ್ಕೇಲಿಂಗ್ಸ್ ಇರೋದು ಬಂದು ತುಂಬ ಇಂಪಾರ್ಟೆಂಟು. ಇದೇ ಸ್ಕೇಲಿಂಗ್ಸ್ ಅಂತ ಹೇಳೋದು. ಓಕೆ, ಇದು ಒಂದು ತುಂಬ ಒಳ್ಳೆ ತಳಿಯಲ್ಲಿ ಇದು ಬ್ರೀಡ್ ಮಾಡಿರೋ ಬರ್ಡು. ಇದು ಅಷ್ಟೇ ಬಾರ್ಗರೆಲ್ಲ ತುಂಬ ಬ್ರೈಟಾಗಿ ಪ್ರಾಮಿನೆಂಟ್ ಆಗಿರುತ್ತೆ. ಸೆಕೆಂಡ್ ಟೈಲರು ಲೈಟಾಗಿ ನಿಮ್ಗೆ ವೈಟ್ ತೋರಿಸುತ್ತೆ. ಓಕೆ, ಅಲ್ಲೇ ದಬ್ಬೆ ನೋಡಿ, ದಬ್ಬೆ, ಆಮೇಲೆ ವಿಂಗು, ಕಾಲೇ ಇರ್ಕಿಂಗ್ಲಾ ನಾ ವೈಟ್. ಇದರಲ್ಲಿ ಬಳೆ ಇಲ್ಲ, ಬಟ್ ಕಾಲು ನೋಡಿ. ಆಮೇಲೆ ಐ ನೋಡಿ. ದಿಸ್ ಇಸ್ ಆಲ್ಸೋ ಒನ್ ಆಫ್ ದ ಇಂಪಾರ್ಟೆಂಟ್ ಸಬ್ಜಾ ಲೈನಲ್ಲಿ ನಮ್ಮಲ್ಲಿರೋಂಥ ಕಲೆಕ್ಷನ್ಸಲ್ಲಿ ಇದು ಒಂದು ಒನ್ ಆಫ್ ದಿ ಗುಡ್ ಕಲೆಕ್ಷನ್ ಸಬ್ಜಾ ಬರ್ಡ್. ಇದು ಐ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಫ್ರೆಂಡ್ಸ್, ಇದು ಒಂದು ಒನ್ ಆಫ್ ದ ಇಂಪಾರ್ಟೆಂಟ್ ಸಬ್ಜಾ. ಇದು ಒಂದು ಡಿಫ್ರೆಂಟ್ ಸಬ್ಜಾ ಲೈನ್ ನಮ್ಮಲ್ಲಿ. ಇದರಲ್ಲೂ ತುಂಬ ಲಾಂಗ್ ಟೈಮ್ಗಳಾಗಿದೆ ಈ ಲೈನಲ್ಲೂ ಅಕ್ಕಿ. ಸುಮಾರು ಅಕ್ಕಿಗಳು ಈ ಲೈನಲ್ಲಿ ತುಂಬ ಲಾಂಗ್ ಟೈಮ್ ಆಗಿದೆ. ನಮ್ಮ ಒನ್ ಆಫ್ ದ ಸೀನಿಯರ್ ಮೋಸ್ಟ್ ಒನ್ ಆಫ್ ದ ಫ್ಯಾನ್ಸಿಯರ್ ಅವ್ರ ಕೈಲಿ ನಾವು ಇದು ಕಲೆಕ್ಷನ್ ಈಸ್ಕೊಂಡಿದ್ದು. ಇದರಲ್ಲೂ ಒಂದು ಒಳ್ಳೆ ರೆಕಾರ್ಡ್ ಇದೆ. ಈ ಅಕ್ಕಿನೇ ಖುದ್ದಾಗಿ ಸಂಜೆವರೆಗೂ ಸಾಯಂಕಾಲವರೆಗೂ ಆಡಿದೆ ಈ ಅಕ್ಕಿ. ಬನ್ನಿ ಈ ಅಕ್ಕಿ ಬಗ್ಗೆ ವಿಂಗು ಇದೆಲ್ಲ ನೋಡಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ವಿಂಗ್ ನೋಡಿ ಯಾವ ಥರ ಇದೆ. ಆಮೇಲೆ ನಿಮಗೆ ಕ್ಲೀನಾಗಿ 3 ಕಟ್ಟು ಕಾಣುತ್ತೆ. ಓಕೆ, ಆಮೇಲೆ ದಬ್ಬೆ ನೋಡಿ ಎಷ್ಟು ಚೆನ್ನಾಗಿದೆ. ಈ ಗಂಡು ಆಡಿರೋ ಗಂಡು. ಇದು ಒಳ್ಳೆ ಲಾಂಗ್ ಟೈಮ್ ಮಾಡಿರೋ ಅಕ್ಕಿನೇ ಇದನ್ನು. ಬಟ್ ಈ ಅಕ್ಕಿಯಲ್ಲಿ ಸ್ವಲ್ಪ ಲಾಂಗ್ ಟೈಮ್ ಆಗ್ತಾ 1-2-3 ಸರಿ ಕೂತ್ಕೊಂಡ್ರೆ ಹೋಗ್ಬಿಡ್ತು. ಭಯ ಪಡುತ್ತೆ ಬಾಜಿಗೆ, ತುಂಬ ಫಲ ಹೋಗುತ್ತೆ ಅಕ್ಕಿ. ಇದನ್ನು ನಾವು ದೊಡ್ಡ ಬರ್ಡ್ ಮಾಡಿಬಿಟ್ಟು ಸ್ಟಾಕ್ ಬರ್ಡಾಗೆ ಟೈಲ್ ನೋಡಿ. நான் இப்போ 700 சப்ஜாங்களுக்கு இந்த மாதிரி ஃபர்ஸ்ட் ஒயிட்டு செகண்டு இப்படிலாம் வருது இல்லைங்களா? என்ன ரீசன் ஏன் அப்படி வருது வால்ல? ಅದು ಮೇಯ್ನಾಗಿ ಏನಂದರೆ 700 ಸಬ್ಜಲ್ಲಿ ತುಂಬ ಅದು ನಾರ್ಮಲಾಗಿ ಸ್ವಲ್ಪ ಈ ವೈಟ್ ಡಾಮಿನೆನ್ಸು ದಬ್ಬೆ ಎಲ್ಲ ಇರೋದ್ರಿಂದ ಆ ವೈಟ್ನ ಟೈಲಲ್ಲೂ ಕೆಲವೊಂದು ಕ್ಯಾರಿ ಮಾಡ್ಕೊಂಬರುತ್ತೆ ಮೇಯ್ನಾಗಿ. ನೋಡಿ, ಯಾವ ಬರ್ಡ್ಗೂ ಆ ಸ್ಪೆಷಾಲಿಟಿ ಇಲ್ಲ. ಓನ್ಲಿ 700 ಸಬ್ಜಾ ಒಂದಕ್ಕೆ ಆ ದಬ್ಬೆ ಬ್ಲೂ ಬರ್ಡ್ ಮೇಲೆ ಆ ಬೆನ್ನ ಮೇಲೆ ಬಿಳುಪು. ಇದು ಬಂದು ತಿರಾವಲ್ಗೆ ಟಚ್ ಇರೋಲ್ಲ, ಯಾವುದಕ್ಕೂ ಟಚ್ ಇರೋಲ್ಲ. ಅದೇ ತಿರಾವಲ್ ಟಚ್ಚಲ್ಲಿ ಇರೋ ಅಕ್ಕಿ ಆಗಿದ್ದಿದ್ರೆ ಅದಕ್ಕೆ ವೈಟ್ ಬರುತ್ತೆ ಅಂದರೆ ಬ್ಯಾಕ್ ಸೈಡಲ್ಲೋ ದಬ್ಬೆ ಮೇಲೆ ಬರುತ್ತೆ, ಬೆನ್ನ ಮೇಲೆ ಬರುತ್ತೆ ಅಂದರೆ ಅದು ಬೇರೆ. ಬಟ್ 700 ಸಬ್ಜಾ ಒಂದೇ ಒಂದು ಬರ್ಡ್ಗೆ ಇದೊಂದು ಸ್ಪೆಷಾಲಿಟಿ, ಆ ವೈಟ್ ಬರೋದು. ಈ ಬರ್ಡಲ್ಲಿ ಪುಟ್ ಮಾಡಿರೋ ಬರ್ಡ್ಗೆ ಬೇರೆ ಕಲರ್ ಇಲ್ಲಿದ್ದು ತಿರಾವಲ್ ಅಲ್ಲದೆ ಇರೋ ಬರ್ಡ್ಗಳ್ನ ನಿಮಗೆ ಆ ವೈಟ್ನ ನೀವು ನೋಡೋಕ್ಕಾಗುತ್ತೆ. ಹೆಚ್ಚು ಕಮ್ಮಿ ಈಗ ಕೊಲ್ಮಿ ರೆಗ್ದರ್ಗಳಾಗಲಿ, HMTಗಳಾಗಲಿ, ಈ ರೆಗ್ದರ್ಗಳ್ನ ಪುಟ್ ಮಾಡಿರ್ತಾರೆ, ಅವೆಲ್ಲ ಸ್ವಲ್ಪ ದಬ್ಬೆಗಳಲ್ಲಿ ನೋಡಿಸ್ಕೊತೇವೆ. ಆಮೇಲೆ ಎಷ್ಟು ಚೆನ್ನಾಗಿ ರೈಸ್ ಕಾಣುತ್ತೆ. ಎರಡು ಸೈಡು ರೈಸ್ ಇದೆ. ಓಕೆ, ಇನ್ನರ್ ರೈಸ್ ಔಟರ್ ರೈಸ್ ಎರಡು ನೋಡಿಸುತ್ತೆ. ನೋಡಿ, ನಿಮಗೆ ಬಿಳಿ ಬಳೆ ಕಾಣುತ್ತೆ ನೋಡಿ ಇಲ್ಲಿ ಕ್ಲೀನಾಗಿ. ಇದು ಪರ್ಫೆಕ್ಟ್ ಮಾರ್ಕಿಂಗ್. ಇದು ಈ ಬರ್ಡಲ್ಲಿ ಹೆಚ್ಚು ಕಮ್ಮಿ ಎಲ್ಲ 700ಗೆ ಏನೇನು ಬೇಕು ಮಾರ್ಕಿಂಗ್ಸು, ಅದು ಸಾಧಾರಣವಾಗಿ ಯಾವುದೋ ಒಂದು ಮಾರ್ಕಿಂಗ್ ಮಿಸ್ ಆಗುತ್ತೆ. ಬಟ್ ಕೆಲವೊಂದು ಬರ್ಡ್ಗೆ ಎಲ್ಲನೂ ಪರ್ಫೆಕ್ಟಾಗಿ ಬರೋದು. ಆಮೇಲೆ ಈ ಐ ನೋಡಿ, ಐನು ತುಂಬ ಕ್ಲಾಸಿಕ್ ಐ. ಇದು ತುಂಬ ಪರ್ಫಾರ್ಮಿಂಗ್ ಐಗೆ ಈ ಥರ ಐ ಸೈನ್ಸ್ ಬರುತ್ತೆ. ಓಕೆ, ಈ ಬರ್ಡೇ ಆಡಿರೋ ಬರ್ಡು. நான் அப்புறம் நம்ம இவ்வளோ நேரம் வந்து சப்ஜா நிறையா பார்த்தோம். இந்த சப்ஜாக்கும் ரோஷனுக்கும் என்னென்ன டிஃப்ரென்ஸ் இருக்குது, அதை பற்றி அது ஒரு புறா காட்டுங்களேன். ரோஷன் பேர்டு ஒன் ஆஃப் தி வெரி குட் லைனேஜ். அது கூட ஒரு நல்ல லைன் பேர்டு. வாங்க நாங்கள் காட்டுறேன், வெளியே டீட்டெயில்டாக காட்டுறேன். பாருங்கள், இந்த ஒரு ஆண் பாருங்கள் ஃபஸ்ட்டு.
இது வந்து நம்ம வீட்லேயே ப்ரீட் ஆனது. இது வீட்டு குட்டி. இதுக்கும் 8-9 வருஷம் ஏஜ் இருக்கும் இதுக்கு. ಸಾಧಾರಣವಾಗಿ ರೋಷನ್ಗೆ ಸಬ್ಜಾಗಳು ಇಷ್ಟು ವಿಂಗ್ ನಾನು ನೋಡಿಸ್ದೆ. ಸಾಧಾರಣ ಪೂಟ್ ಮಾಡಿದ್ದೇ ಇದ್ದರೆ ನೋಡಿ, ಇದರಲ್ಲಿ ನಿಮಗೆ ಲಾಲ್ ಕಟ್ ಕಾಣುತ್ತೆ ಇದರಲ್ಲಿ, ಸರಿನಾ? ಈ ಬರ್ಡು ಬೇರೆ ಬರ್ಡಲ್ಲಿ ಪೂಟ್ ಆಗಿರೋದು, ಓಕೆ. ಬಟ್ ಏನದು ಪ್ಯೂರ್ ರೋಷನ್ ಇಲ್ಲ, ಬಟ್ ಬಣ್ಣ ಇದು ರೋಷನ್ ಬಣ್ಣ ಇದು, ಸರಿನಾ? ಇದಕ್ಕೂ ಅದಕ್ಕೆ ಏನು ತುಂಬ ಡಿಫ್ರೆನ್ಸ್ ಏನಂದರೆ ಮಜಲಲ್ಲಿ ಡಿಫ್ರೆನ್ಸ್ ಬರುತ್ತೆ. ರೋಷನ್ ಮಜಲ್ ಬಂದು ಸ್ವಲ್ಪ ಹಾರ್ಡ್ ಇರುತ್ತೆ ಎಡೆನವ್ರು ಕಂಪೇರ್ ಮಾಡಿದ್ರೆ. ಮಿಕ್ಕಿದ ಬಾರು ಇದೆಲ್ಲ ಸಿಮಿಲಾರಿಟಿನೇ ಇರುತ್ತೆ. ಆಮೇಲೆ ಲಾಸ್ಟ್ ಈ ಟೈಲ್ ಬಾರಲ್ಲಿ ಸ್ವಲ್ಪ ಎಡ್ಜಸ್ಸಲ್ಲಿ ಸ್ವಲ್ಪ ವೈಟಿಶ್ ಇರುತ್ತೆ. ಎಡೆನೋಡ್ ಸಬ್ಜಾಗೂ ವೈಟಿಶ್ ಇರುತ್ತೆ, ಬಟ್ ಹೆಚ್ಚು ಕಮ್ಮಿ ಜಾಸ್ತಿ ರೋಷನ್ಗಳಿಗೆ ಜಾಸ್ತಿ ನಿಮಗೆ ಈ ಟೈಲ್ ಬಾರ್ ಎಡ್ಜಸ್ಸಲ್ಲಿ ಇದಿರುತ್ತೆ. ಬಟ್ ಇದು ಒನ್ ಆಫ್ ದಿ ಟಾಪ್ ಬರ್ಡ್. ಇದು ಈ ಬರ್ಡದು ಅಪ್ಪ ಅಮ್ಮ ಹೇಳಿದೆ ಜೆನೆಟಿಕ್ಕು, ನೀವೆಲ್ಲ ಆಶ್ಚರ್ಯ ಪಡ್ತೀರಾ. ಇದ್ರ ತಂದೆ ಬಂದು ಚೀನಿ, ತಾಯಿ ಬಂದು ಜಾಕ್. ಇವೆರಡಕ್ಕೆ ಹುಟ್ಟಿದ್ದು ಈ ಬಣ್ಣ. ತಂದೆನೂ ಚಾಂಪಿಯನ್ನು, ತಾಯಿನೂ ಚಾಂಪಿಯನ್ನು. ಬಟ್ ತುಂಬ ಬ್ಯೂಟಿಫುಲ್ ಬರ್ಡ್ ಇದು. ಇದರಲ್ಲಿ ಒಂದು ಬೂರಿ ಬಂದು ನಮ್ಮ ಹತ್ರ ಒಂದು 9 ಅವರ್ ಆಡ್ತು, ಬಾಜಿ ಜಾಸ್ತಿ. ಬಟ್ ಅದನ್ನು ತಿರ್ಗಾ ನಾನು ಬಿಡೋಕ್ಕೆ ಹೋಗಲಿಲ್ಲ. ಅಕ್ಕಿ ಆಡೋವರೆಗೂ ಆಡ್ಬಿಟ್ಟು ಮನೆ ಛತ್ರಿನ ಫೋಕಸ್ ಮಾಡೋದು ಮಾಡಿ ಕೊನೆಗೆ ಏನು ಮಾಡೋದು, ಅಕ್ಕಿ ಬಂದು ಹೊಡೆದು ಬ್ಯಾಲೆನ್ಸ್ ಆಗಿ ಅಕ್ಕಪಕ್ಕ ಅಂದರೆ ಛತ್ರಿ ಪಕ್ಕದಲ್ಲಿ ಅಲ್ಲಿ ಬಿದ್ದೋಗ್ಬಿಡೋದು. ಒಂದೊಂದು ಸರಿನೇ ಕರೆಕ್ಟಾಗಿ ಕುತ್ಕೊಳೋದು. ಸೊ ಅದಕ್ಕೋಸ್ಕರ ಇದನ್ನು ನಾನು ಇದು ಮಾಡೋಕ್ಕೆ ಹೋಗಿಲ್ಲ. ಇದು ನೋಡಿ, ಇದು ಐ ನೋಡಿ, ಒನ್ ಆಫ್ ದಿ ಕ್ಲಾಸಿಕ್ ಐಸ್. ಇದು ಮಾಸ್ಟರ್ ಪೀಸ್ ಐ ಸೈನ್ಸ್ ಅಂತ ಹೇಳ್ತಾರಲ್ಲ ಅವು ಎಲ್ಲ ಪಕ್ಕ ಟಾಪ್ ಬ್ರೀಡರ್ ಪ್ರೊಡ್ಯೂಸ್ ಮಾಡೋಂಥ ಬರ್ಡ್ಸ್ ಇವೆಲ್ಲ. ಇದಕ್ಕೂ ಆಗೋಯ್ತು 8-9 ವರ್ಷ ಆಗ್ತಿದೆ ಏಜು. ಇದ್ರ ತಂಗಿ ಜಾಕು. ಬಟ್ ಇದು ತಂಗಿ ಅಂತ ಹೇಳಿದ್ರೆ ನೀವು ನಂಬೋದೇ ಇಲ್ಲ, ಕಣ್ಣಲ್ಲಿ ಸಿಮಿಲಾರಿಟಿ ಇರುತ್ತೆ. ಬಟ್ ನೋಡಿ ಸೈನ್ ನೋಡಿ, ಏನು ಬ್ರಾಡು ಯಾವ ಥರ ಇದೆ ನೋಡಿ. ಮರಿಯಲ್ಲೇ ಆ ಥರ ಇತ್ತು ಇದು. ಇದನ್ನು ಸ್ಟಾಕ್ ಬರ್ಡ್ ಮಾಡಿಬಿಟ್ವಿ ಮರಿ ನೋಡಿದಷ್ಟೇ. ಈ ಲೈನಲ್ಲೆಲ್ಲ ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ನಾವು ನೋಡಿದ್ದೀವಿ. பூட்டுக்கு அக்கிக்குள்ள ஆடிது. ஃப்ரெண்ட்ஸ் ஆக்சுவலாக பார்த்தீங்கன்னா இது எல்லாமே வந்து மேல் முட்டை தான் இன்றைக்கி நம்ம பார்த்துருக்கோம் அருண்வா கிட்ட. ஸோ இதிலே வந்து பெஸ்ட் ஆஃப் த பெஸ்ட்டை தான் நான் வந்து உங்களுக்கு நான் பிக் பண்ணி காமிச்சிட்ருக்கேன். ஸோ இன்னும் வந்து ஃபீமேல்ஸ் இருக்குது, இன்னும் இந்த மேல்ஸ்லேயே வந்து காட்டாத மேல்ஸ்லாம் நிறையா இருக்குது. ஸோ எனக்கு தெரிஞ்சு இது வீடியோ ரொம்ப லென்த் ஆகிடுங்கிறதுனால ஸோ முடிஞ்ச அளவுக்கு ஷார்ட்டாக பண்ணி உங்களுக்கு நான் காமிச்சிருக்கேன். நான் ரொம்ப நன்றி, நான் ಚಾನ್ಸೇ ಇಲ್ಲ. ಥ್ಯಾಂಕ್ಸ್ ಇನಿ. ಏನು ಒಂದು ವಿಷಯ ಅಂದರೆ ಎಲ್ಲರಿಗೂ ಒಂದು ಎಜುಕೇಟ್ ಮಾಡಬೇಕು ಬರ್ಡ್ಸ್ ಬಗ್ಗೆ, ಒಂದು ರೈಟ್ ಇನ್ಫಾರ್ಮೇಷನ್ ಹೋಗಬೇಕು. ಎಷ್ಟೋ ಜನ ಲರ್ನರ್ಸ್ ಇರ್ತಾರೆ, ನಮ್ಮಿಂದ ಕೆಲವೊಂದು ವಿಷಯಗಳು ಅವರು ತಿಳ್ಕೊಳ್ತಾರೆ, ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಅದನ್ನು ಹೆಲ್ಪ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ನಾವು ಅಂದ್ಕೊಂಡು ಇದನ್ನು ಒಂದು ವಿಡಿಯೋ ಮಾಡೋದಕ್ಕೆ ನಾವು ಮುಂದೆ ಬಂದಿದ್ದೀವಿ. ಖಂಡಿತವಾಗ್ಲೂ ನೆಕ್ಸ್ಟ್ ಮುಂದೆ ಬರೋ ದಿನಗಳಲ್ಲಿ ನೆಕ್ಸ್ಟ್ ಎಪಿಸೋಡು ಒಂದು ರೇಗ್ದಾರ್ಗಳ ಬಗ್ಗೆ ಮಾಡೋಣ. ಅದರಲ್ಲಿ ನಿಮಗೆ ರೇಗ್ದಾರ್ ಬಗ್ಗೆ ಎಲ್ಲ ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಐ ವಿಲ್ ಶೋ ಸಮ್ ಆಫ್ ದಿ ಬೆಸ್ಟ್ ಬರ್ಡ್ಸ್ ಇನ್ ರೇಗ್ದಾರ್ಗಳಲ್ಲಿ. ಓಕೆ, எத்தனை ரேக்தார் இருக்குது, என்னென்ன வெரைட்டி ஆஃப் ரேக்தார்லாம் இருக்குது? ரேக்தாரில் எல்லா வெரைட்டியும் இருக்குது நம்மகிட்ட. சப்ஜா ரேக்தார் இருக்குது, டூமா ரேக்தார் இருக்குது, கர்ப் ரேக்தார் இருக்குது, ஆனைக்கல் ரேக்தார் இருக்குது, சப்ஜா HMT ரேக்தார் இருக்குது, கொல்மி ரேக்தார் இருக்குது, எல்லா டைப் ரேக்தார் இருக்குது. ஆனால் ரேக்தார்னாவே ஒரு அழகு இல்லைங்களா? ஆமாம் ஆமாம். ஸோ நெக்ஸ்ட் பார்ட் வந்து ஃபுல் அண்ட் ஃபுல்லி ரேக்தார் தான். ஓகே, கெட் ரெடி.